ಬಾರ್ 150 ರೂಪಾಯಿ ಅಕ್ಕ. ವಾ ತಗಳಪ್ಪ 150 ರೂಪಾಯಿ ಅಂತೆ. ಏನಕ್ಕ ಈ ಪಾಟಿ ಆಗೋಗ್ಬಿಟ್ಟೈತಲ್ಲ ರೇಟು. ಹಬ್ಬ ಅಲ್ವೇ ನಿನ್ನ ಅಳಿಕೆ ಇವತ್ತು ಮುಂದೆ ತಗೊಂಡು ಹೋಗಕ್ ಬಂದ್ರೆ ಹಂಗೆ ನನಗೆ ಆಗೋದು. ಏನು ಕಕ್ಕ ಒಂದ್ ಬಾರು ಸುಮ್ಕೆನ ಒಂದ್ 2 ಮಾಳ ತಕೊಂಡನ. ಸಮಾಧಿ ತಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಬೇಡ, ಪೂಜೆ ಮಾಡ್ಕೊ ಬರಕ್ಕೆ ಮನೆಗ್ ದೇವ್ರ ಫೋಟೋಗ್ ಬೇಕು, ಈಚೆ ಕಡೆ ನಮ್ಮ ಅತ್ತೆ ಮಾವನ್ ಸಮಾಧಿಗ್ ಬೇಕು, ಎಲ್ಲದಕ್ಕೂ ಬೇಕು. ಅಯ್ಯೋ ಒಂಚೂರು ಕಮ್ಮಿ ಮಾಡಿಸ್ಕೊಂಡು ಪದ್ದಿ ಕೇಳಿಸಿ ಕಮ್ಮಿ ಮಾಡಿಸ್ಕೊಂಡು ಒಂದ್ ಬಾರ್ ತಕೊಳ್ಳೋಣ. ಓ ಹೇಳೋಣ ರೇಟ. ಏನು ಈ ರೇಟ್ ಹೇಳ್ತೀನಿ ನೀನಂತಂದ್ರೆ ನಾವೇನು ಇಲ್ಲಿ ಬರ್ದಿರೋರೆ ಯಾವಾಗೂ ಬತ್ತೀವಲ್ಲ. 7 ರೇಟ. ಆ ಕಡೆ ಹೋಗಿ ಕೇಳಿದಕ್ಕೆಲ್ಲ 120 ಅಂತ ಹೇಳಿದ್ರು, ನೀನ್ ಒಂದಕ್ಕಿಂತ 150 160 ಅಂತ ಹೇಳ್ತೀಯಾ? ಅಕ್ಕ ನೋಡಕ್ಕ ಹೂವ ನೋಡೋಣ, ನೀವು ಕೊಡ್ಬೇಕೋ ನೋಡಿ ಹೂವ. ನೀವು ನಾಳೆ ಸಂಜೆ ಗಂಟ ಇಕ್ಕುದ್ರು ಏನು ಆಗಕ್ಕಿಲ್ಲ. ನಾಳೆ ಸಂಜೆ ಗಂಟ ಇಕ್ ನೋಡ್ರಿ ಬೇಕಾರೆ. ಎಲ್ಲ ಪ್ರೆಸ್ ಹೂವನಕ್ಕ 150 ರೂಪಾಯಿ ಅಷ್ಟೇ. ಓ ಯಾರು ತಗತೀವಿ, ಹೊಸಿ ಕಮ್ಮಿ ಮಾಡಪ್ಪ. 100 ರೂಪಾಯಿ ಮಾಡ್ಕೊಂಡು ಕೊಡು. ನಮ್ಗೇನ್ ಸಿಕ್ತದಕ್ಕ? ಇಲ್ಲ 100 ರೂಪಾಯಿ ಎಲ್ಲ ಇಲ್ಲ. 130 ರೂಪಾಯಿ ಕೊಡ್ರಕ್ಕ ಬಾರ್ಗೆ. ಏನ್ ಜಯಕ ಮಾಡೋದು, ಬ್ಯಾರೆ ಕಡೆ ಹೋಗಿ ಕೇಳೋಣ. ಈ ಆ ಪಾಟಿ ಈ ರೇಟ್ ಹೇಳ್ತಾನಲ್ಲ ಕೈಯಪ್ಪ. ಬಾತ್ಲಾಗಿ ನೀ ಏನ್ ಮಾಡ್ತೀಯ, ಬ್ಯಾರೆ ಕಡೆ ಹೋಗ್ಬಿಟ್ಟು ಕೇಳಿ ಆವಾಗಿಂದ ಎಲ್ಲ ತರಕಾರಿ ತಕೊಂಡ್ಮೇಲೆ ಹೂವ ತಕೊಳ್ಳೋಣ. ಇಲ್ಲ ಅಂತಂದ್ರೆ ಸುಮ್ಕೆ ಎಲ್ಲ ಕಿದಾಕ್ಬಿಟ್ಟು ಎಲ್ಲ ಬಾಡೋಗ್ಬಿಡ್ತಾವೆ ನೋಡಿ. ನೋಡಕ್ಕ ಶುಂಠಿ ಬೆಳ್ಳುಳ್ಳಿ ಎಲ್ಲ ತಕೊಬಿಡೋಣ. ತಿರ್ಗಾ ಯುಗಾದಿ ಹಬ್ಬ ಬೆಳಿಗ್ಗೆ ಹೊಸ್ತಡ್ಕುಗೆ ಆನಕಿಂದಲ್ಲಿ ಶುಂಠಿ ಬೆಳ್ಳುಳ್ಳಿ ನಮ್ಮೂರ ಬೋಲು ರೇಟ್ ಆಯ್ತದೆ. ಒಂದು 1/4 kg ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಶುಂಠಿ ತಕೊಬಿಡೋಣ. ಅಣ್ಣ ಹೆಂಗ್ ರೇಟು ಬೆಳ್ಳುಳ್ಳಿ ಶುಂಠಿ ಎಲ್ಲ ನನವೆ? ಅಕ್ಕ ಬೆಳ್ಳುಳ್ಳಿ 1/4 kg 40 ರೂಪಾಯಿ. ಓ ಬುದ್ಧಿ ಎಲ್ಲಾವ್ದು ರೇಟ್ ಆಗ್ಬಿಟ್ಟವಿ ಈಗ ಹೊಸ್ತಡ್ಕು ಅಲ್ವಾ. ಎಲ್ಲ ಬೆಳ್ಳುಳ್ಳಿ ಶುಂಠಿಗೆಲ್ಲನೂ ಶಾನೆ ರೇಟು. ಹೆಂಗಿದ್ರು ಮಾಡ್ಕೊಂಡ್ ತಿಂತಾರ ಮಟನ್ ಚಿಕನ್ ಅಂತ ಹೇಳ್ಬಿಟ್ಟು. ಅದಾಗ ಸುಮ್ಕೆ ಮಾತಾಡಿದೀನಿ. ಯಾಕೆ ಅಲ್ಲೂ ಕೇಳಿದ್ವಲ್ಲ, ಅಲ್ಲೂ ಇಷ್ಟೇ ಹೇಳಿದ್ದು. ಒಂದ್ 1/4 kg ಬೆಳ್ಳುಳ್ಳಿನೂ ಒಂದ್ 20 ರೂಪಾಯಿ ಶುಂಠಿ ತಕೊಬಿಡು. ಹ್ಞೂ ಅಕ್ಕ ನನಗೂ ಹೇಳ್ಬಿಡು. ಒಂದ್ 1/4 kg ಬೆಳ್ಳುಳ್ಳಿನೂ ಒಂದ್ 20 ರೂಪಾಯಿ ಶುಂಠಿ. ಸರಜಿ ನಿಂಗೂ ಹೇಳದ? ನೀವು 3 ಜನ ತಕೊಂತಿರ್ಬೇಕಾರೆ ಇನ್ ಸುಮ್ಕೆ ನಾನ್ ತಕೊಂಡ್ ಯಾಕೆ ವೇಟ್ ಮಾಡ್ಬೇಕು? ಸುಮ್ಕೆ ನನಗೆ ಹೆಂಗಿದ್ರು ಒಬ್ರು ಮನೆಗ್ ಬೆಳ್ಳುಳ್ಳಿ, ಒಬ್ರು ಮನೆಗ್ ಶುಂಠಿ, ಒಬ್ರು ಮನೆಗ್ ಕೊತ್ತಂಬರಿ ಸೊಪ್ಪು ತಕೊಬಿಟ್ರೆ ಆಯ್ತಲ್ಲ. ಹೆಂಗ್ ಹೊತ್ಲಾಗ ನಂದು ವಾಸ್ತಡ್ಕೊ ಮುಗ್ದೋಯ್ತದೆ. ಬಾರಿ ಅವಳು ಹೇಳಕ್ಕ 1/4 kg ಬೆಳ್ಳುಳ್ಳಿನೂ ಒಂದ್ 20 ರೂಪಾಯಿ ಶುಂಠಿಯಾ? ಹೂ ಕಣಪ್ಪ 3 ಬ್ಯಾಗು ಹಾಕ್ಬಿಡು. ಸರಿ ಕಣಕ್ಕ.